ಚೆಲುವೆ ಸೇರೆನ್ನ ಒಲವೇ ಈಗ ಒಂದು ಜಡವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈಮನವು ಒಂದಾಗಿದೆ. ಆ ಮೈಮನವು ಒಂದಾಗಿದೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಯುಗ ಒಂದು ಜಡವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈಮನವು ಒಂದಾಗಿದೆ. ಆ ಮೈಮನವು ಒಂದಾಗಿದೆ. ಭಗವಾಗಿದೆ ಈ ರಾತ್ರಿ ನಮ್ಮ ಭಗವಾಗಿದೆ. ಬೆರೆಯೋಣ ಬಾರೆ ಮಧುಮಂತಗೆ ಪದ್ಮ ಬೆರೆಯೋಣ ಬಾರೆ ಮಧುಮಂತಗೆ. ಬಾರೆನ್ನ ಚೆಲುವೆ ಸೇರೆನ್ನ ಒಲವೇ ಯುಗ ಒಂದು ಕ್ಷಣವಾಗಿದೆ. ಆಡೋಣ ಬಾರೆ ಆಕಾಶ ತಾರೆ ಮೈಮನವು ಒಂದಾಗಿದೆ. ಆ ಮೈಮನವು ಒಂದಾಗಿದೆ. ಕಂಡು ಈ ಜೋಡಿಯು ಆ ಚಂದ್ರ ಕಂಡು ಈ ಜೋಡಿಯು ಯವು ಮರ್ಯಾದ ಮಾಡಿದೆ ನಾನಾಚುವೆ. ಮರ್ಯಾದ ಮೋಡದಿ ನಾನಾಚುವೆ. ಬೇರ್ಯಾವ ನೋಟ ನಾನೋಡುವೆ. ಬೇರ್ಯಾವ ನೋಟ ನಾನೋಡುವೆ. ನಿನ್ನಂದವನ್ನು ನಾಮುವೆ. ಪದ್ಮ ನಿನ್ನಂದವನ್ನು ನಾ ತುಂಬುವೆ.
ಹೌದಲ್ಲವೇ? ಹೀಗೇಕೆ ಮಾಡಿಕೊಳ್ಳುತ್ತೀರಿ ಸ್ವಾಮಿ? ಆಹಾ, ಜಾಣ ಜಾಣ ನೀನೆ ಜಾಣ. ಪ್ರಾಣೇಶ್ವರ, ಪ್ರಾಣಕಾಂತ, ಪ್ರಾಣೇಶ್ವರಿ, ಆಹಾ, ಆಹಾ, ಹೂಡು ಹೂ ಬಾಣ. ಹೌದಲ್ಲವೇ? ಹಾಡೋಣ. ಓಹೋ ಓಹೋ ಪ್ರೇಮದ ಪೂಜಾರಿ, ಆಹಾ ಆಹಾ ಮನಸ್ಸಿನ ಸಂಚಾರಿ, ಬಂದಿರಲು ಅಂದದಲ್ಲಿ, ಬಂದಿರಲು ಅಂದದಲ್ಲಿ ಸ್ನೇಹ ಸಿಂಗಾರಿ. ಓಹೋ ಓಹೋ ಪ್ರೇಮದ ಪೂಜಾರಿ. ಆಯತಾಕ್ಷಿ, ಬ್ರಹ್ಮನು ಜಗತ್ತಿನಲ್ಲಿ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿರುವನು. ಅವರುಗಳನ್ನು ನೋಡಿದ ದಕ್ಷ ಬ್ರಹ್ಮನು ವಿಕಾರಿಗಳೆಂದು ತಿಳಿದು ಅರಿವಿಂದದಲ್ಲಿ ಅವಿತುಕೊಂಡಿರುವ ಪರಾಗದಿಂದ ಮಾಡಿದ ಗೊಂಬೆಯಂತೆ ನಿಮ್ಮಂತ ಬಹು ಸುಂದರಿಯರನ್ನು ಜಗದೇಶ್ವರನ ವರದಿಂದ ಪಡೆವನು. ಪದ್ಮ, ಅವರುಗಳಲ್ಲಿ ನೀನಲ್ಲವೇ ಗಂಧರ್ವರಾಣಿ. ಆತ್ಮದೇವ, ಗಂಧರ್ವ ರೂಪಿನಲ್ಲಿ ಹೆಸರಾಂತವರು ಕೋಗಿಲೆ ಶಬ್ದವನ್ನು ಗ್ರಹಣ ಮಾಡಿ ಆ ಬ್ರಹ್ಮದೇವನು ಒಂದು ಚೆಲುವಾದ ಶರೀರವನ್ನು ನಿರ್ಮಿಸಿದವನೋ ಏನೋ ಎಂಬಂತೆ ಈ ನಿಮ್ಮ ಶರೀರದಲ್ಲಿ ನಾದಕಾಂತಿಯು ಕಂಡು ಬರುತ್ತಿರುವುದು. ಅದು ಹಾಗಿರಲಿ ದೇವ. ದಕ್ಷ ಸತಿಯರಾದ ನಮ್ಮೆಲ್ಲ ವಿವಾಹವಾದ ಮೇಲೆ ಆ ಚಂದ್ರದೇವನು ಇನ್ನುಳಿದ ಸಹೋದರ ನಿರಾಕರಿಸಿ ಆ ರೋಹಿಣಿ ಓರ್ವಳನ್ನು ಅತ್ಯಂತ ಪ್ರೀತಿಯಿಂದ ಕಾಣುತ್ತಿರುವಂತೆ ಅದೇಕೆ ದೇವ? ಅವರಿಗಿಲ್ಲ ಪತಿ ಚಂದ್ರದೇವನ ಕರುಣ ಚಂದ್ರಲೋಕದಲ್ಲಿ. ಪದ್ಮ, ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸಹೋದರರು ಕಮ್ಮನಿಯು ಅಮರ ಲೋಕದಲ್ಲಿ ಹರಿಯುವಾಗ ಆ ಚಂದ್ರಮಣಿಗೊಂದು ದುಷ್ಕಾಲ. ಆ ದುಷ್ಕಾಲ ಯೋಚಿಸುವುದಿಲ್ಲ ಪ್ರೇಮದೇವ. ಪತಿಯ ಪ್ರೇಮವಿಲ್ಲದ ಮಾನನಿಗೆ ಈ ಜಗತ್ತಿನಲ್ಲಿ ಬೆಲೆಯಿಲ್ಲ. ಅಂಥ ಪತಿಯ ಮನೆಯಲ್ಲಿ ವಾಸ ಮಾಡುವ ಮಾನನಿಯ ಬಾಳು ಹಾಗೂ ಅಲ್ಲಿ ನೋಡಿ, ಹಗಲು ವಾಸಕ್ಕೆ ಸಿಲುಕಿದ ಉಲುಕದಂತೆಯೂ ಸೂರ್ಯನ ರಶ್ಮಿಗಳಿಗೆ ಸಿಕ್ಕಿದ ಕಣ್ತುಳದ ಕಪೋತದಂತೆಯೂ ಅನಂತ ಕಷ್ಟಗಳಿಗೆ ಗುರಿಯಾಗುವರು. ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ ಕಮಲವಿಲ್ಲದ ಕೊಳದಂತೆಯೂ ಶಿವಭಕ್ತಿಗಳಿಲ್ಲದ ಜೀವಿಯಂತೆಯೂ ನಿರರ್ಥಕವಾಗುವುದಲ್ಲವೇ ದೇವ? ಪದ್ಮದೇವಿ, ನೀನೇಕೆ ಪ್ರಸಿತಾಪ ಪಡುತ್ತಿರುವಿ? ಆ ನಿನ್ನ ಸಹೋದರಿಯರ ಆ ಭಾಗ್ಯಕ್ಕಾಗಿ ಅದೆಲ್ಲ ಅವರವರ ಪೂರ್ವ ಕರ್ಮಜಿತ ವಿಶೇಷ ವಿಧಿಯಾಗಿರುವುದು. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದು ಅಂಕಿತ. ಅನುರಾಗ ದೇವಿಗೆ ಈ ಸುಂದರನ ಸ್ವಾಗತ. ಅನುರಾಗ ದೇವಿಗೆ ಸುಂದರನ ಮಾಮದ ನನ್ನೆಲ್ಲ ಕೋಗಿ ಪ್ರಾಣೇಶ್ವರ, ನಿನ್ನ ಕಣ್ಣ ಭಾಷೆ ನಾ ಬಲ್ಲೆನಲ್ಲೇ ಅದು ಪ್ರಣಯದ ಕರೆಯೋಲೆ.
ಸುರಕಿನ್ನರಿಗೆ ನನ್ನ ಒಲವಿನ ಹೂಮಾಲೆ ನನ್ನೊಲವಿನ ಹೂಮಾಲೆ ಅನುರಾಗ ದೇವಿಗೆ ಸುಂದರನ ಸ್ವಾಗತ ಸ್ವಾಮಿ ಸುರಗೊಂಬೆ ನಿನ್ನ ಕವಿ ಮಾತೆ ಚೆನ್ನ ಆ ಮಾತಿಗೆ ಮನಸೋತೆ ಸುರಗೊಂಬೆ ನಿನ್ನ ಕವಿ ಮಾತೆ ಚೆನ್ನ ಆ ಮಾತಿಗೆ ಮನಸೋತೆ ನಿನ್ನನ್ನು ಕಂಡೆ ಬಲಮೋಹ ಕಂಡೆ ನಿನ್ನ ಅಂದಕಲ ಬೆರಗಾದೆ ನಿನ್ನನ್ನು ಕಂಡೆ ಬಲಮೋಹಗೊಂಡೆ ನಿನ್ನ ಅಂದಕ್ಕೆ ನಾ ಬೆರಗಾದೆ ಯೌವನದ ಮನಸ್ಸುಗಳೇ ಬೆಸುಗೆಯ ರಾಗವಿದು ಯೌವನದ ಮನಸ್ಸುಗಳೇ ಬೆಸುಗೆಯ ರಾಗವಿದು ಈ ಸುಂದರಿಗೆ ಸುರಕಿಂದರಿಗೆ ನನ್ನ ಒಲವಿನ ಪ್ರೇಮವಿದು ನಿಜವೇ ಸ್ವಾಮಿ ಪದ್ಮ ನಿಜವೇ ಪದ್ಮ್ಯ ಸತ್ಯವಾಗಿಯೂ ಸತ್ಯವಾಗು ಸತ್ಯವಾಗಿಯೂ ಸತ್ಯವಾಗು ಸತ್ಯವಾಗಿ ಹೇಳಿ ಸ್ವಾಮಿ ಸ್ವಾಮಿ ಏನು ಮಾಡಬೇಕು ಸತ್ಯ ಮಾಡಿ ಸ್ವಾಮಿ ಈ ಸುಂದರಿಗೆ ಸುರಕಿನ್ನರಿಗೆ ನನ್ನ ಒಲವಿನ ಹೂಮಾಲೆ ನನ್ನೊಲವಿನ ಹೂಮಾಲೆ ಅನುರಾಗ ದೇವಿಗೆ ಸುಂದರನ ಸ್ವಾಗತ ನನ್ನ ಬದುಕಿನಲ್ಲಿ ಪ್ರಿಯ ನಿನ್ನೆಸರೆ ಎಂದೆಂದೂ ಅಂಕಿತ ಅನುರಾಗ ದೇವಿಗೆ ಪದ್ಮ ಸ್ವಾಮಿ ಪದ್ಮ ಮನದಿನಿಯನೆನಲ್ಲ ಸ್ವಾಮಿ ಪದ್ಮ ಮನದಿನಿಯನೆನಲ್ಲ ಸರಸಗಳು ಸಮನಾರು ಸರಸಗಳು ಸಮನಾರು ನಾವಾಡುವ ಸ್ವಾಮಿ ಪದ್ಮ ಪ್ರಾಣೇಶ್ವರ ಪದ್ಮ ಪ್ರಾಣಕಾಂತ ಪ್ರಾಣೇಶ್ವರಿ ಪ್ರಾಣವಲ್ಲಭ ಪ್ರಾಣೇಶ್ವರಿ ಆಮೇಲೆ ಆಮೇಲೆ ಏನಿಲ್ಲವೇ ಪ್ರಾಣೇಶ್ವರಿ ಮನದಿನಿಯನೆನಲ್ಲ ಮನದಿನಿಯನೆನಲ್ಲ ನಯನ ಮನೋಹರ ನವಗುಣವಂತ ನಯನ ಮನೋಹರ ನವಗುಣವಂತ ಅನಂತ ಸುಖದ ವಿನೋದ ಭಾವ ಅನಂತ ಸುಖದ ವಿನೋದ ಭಾವ ನಾವಾಡುವ ಸ್ವಾಮಿ ಪದ್ಮ ಪುನಃ ಹೇಗೆ ಹೀಗೆಲ್ಲ ಮಾಡಿಕೊಳ್ಳುವಿರಿ ನೀವು ಮಾಡದ್ದು ನಾನೇ ಮಾಡಿದ್ದೆ ಏನು ಮಾಡದ್ದು ನಿಜವಾಗಿಯೂ ಮನದಿನಿಯನೆನಲ್ಲ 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 ಹೀಗೆ ಬನ್ನಿ ಸ್ವಾಮಿ ಇದಕ್ಕೆಲ್ಲ ಅತಿಗಳಿಗೆ ಬೇಡ. ಕಾರಣ ಸ್ವಾಮಿ ಅವಳಿಗಿಲ್ಲ ರಕ್ತ ಸಂಬಂಧ ತೊಡಕು ಅವಳು ನಮ್ಮ ಸಹೋದರಿಯಾಗಿದ್ದರೆ ಸಹೋದರ ಕಷ್ಟ ಸುಖಗಳನ್ನು ಏನೆಂದು ಕೇಳಿ ತಿಳಿದುಕೊಳ್ಳುತ್ತಿದ್ದರಲ್ಲವೇ ಸ್ವಾಮಿ ಅತಿಗೊಳೆಯೇ ಬೇಡ ಪದ್ಮ
ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ನಿನ್ನ ಸೋದರರ ಅಭಾಗ್ಯಕ್ಕಾಗಿ ಅದೆಲ್ಲ ಅವರವರ ಪೂರ್ವ ಕರ್ಮಜಿತ ವಿಶೇಷವಾಗಿರುವುದು. ಆದ್ದರಿಂದ ನಾನು ಬಲ್ಲಿನ ದೇವ. ಸ್ತ್ರೀಯನ್ನು ಕಂಡ ಪುರುಷರು ಹಿಗ್ಗುವರು, ಮರುಕ್ಷಣದಲ್ಲಿ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನು ನೋಡಿದ ಸ್ತ್ರೀಯು ತನ್ನನ್ನೇ ಕಾಮಿಸುವಳೆಂಬ ಮೂಢನಂಬಿಕೆಯು ಆ ಪುರುಷನಿಗುಂಟು. ಅಂಥ ಪುರುಷನ ಮನೆಯಲ್ಲಿ ವಾಸ ಮಾಡುವ ಮಾನವೀಯ ಬಾಳು ಕಾಡಿನಲ್ಲಿ ಕಲ್ಲು ಮುಳ್ಳುಗಳ ಮಧ್ಯದಲ್ಲಿ ಅಲೆದಾಡುವ ಕುರುಡರಂತೆ ಸಂಸಾರ ಚಕ್ರದಲ್ಲಿ ಅಲೆದಾಡುವರಲ್ಲವೇ ದೇವ. ನಿನ್ನ ಮನಮರಕವನ್ನು ಬಿಡುದೇವಿ. ನಮ್ಮೀರ್ವರ ಈ ಪ್ರೇಮವನ್ನು ಹಿತಾಮರಸಿಗೆ ಆಲಾಪನೆಯನ್ನು ತಂದುಕೊಳ್ಳಬಾರದು. ಅಲ್ಲಿ ನೋಡು, ಬಿಸಿಲಿನ ಜೋಲಿಯನ್ನು ಹೊಡೆಯುತ್ತಿದ್ದರು. ಆ ವನ ಮಧ್ಯದಲ್ಲಿ, ಕೊಳದ ಮಧ್ಯದಲ್ಲಿ ರಾಜ ಹಂಸಗಳು ಹೇಗೆ ಸಂತೋಷವಾಗಿ ನಡೆದಾಡುತ್ತಿರುವುದು. ಸ್ವಾಮಿ ಬಿಸಿಲೆ, ಬಾ ನಾವಿಬ್ಬರು ಆತ್ಮೀಯ ವನದಲ್ಲಿ ವಿವರಿಸೋಣ. ಸ್ವಾಮಿ ಬಿಸಿಲಲ್ಲಿ? ಬಿಸಿಲು ಇಲ್ಲಿ ನನಗೆಲ್ಲೋ ಕಾಣುತ್ತಲ್ಲ ಇಲ್ಲವಲ್ಲ ಸ್ವಾಮಿ ಬಿಸಿಲು? ನಿಮಗೆ ಕಾಣುತ್ತಿರುವುದೇ? ನನಗೆ ಕಾಣ್ತಾ ಇದೆ. ಹೌದೇ? ಬಾರೇ ಬಾಪ್ರಿಯೇ ಆನಂದದಿ ನಲಿಯುವನೇ, ಬಾರೇ ಬಾಪ್ರಿಯೇ. ಬಾರೇ ಬಾಪ್ರಿಯೇ ಆನಂದದಿ ನಲಿಯುವನೇ, ಬಾರೇ ಬಾಪ್ರಿಯೇ. ಬಾನಿನಲ್ಲಿ ಚಂದಮಾಮ ತುಂಬಿ ನಿಂತಿದೆ, ಬಾನಿನಲ್ಲಿ ಚಂದಮಾಮ ತುಂಬಿ ನಿಂತಿದೆ. ಹೆಣ್ಮನದ ರಾಣಿ ನೀನೆ ಎಂದು ಬಾರೇ ಬಾಪ್ರಿಯೇ. ಹೆಣ್ಮನದ ಮನದ ರಾಣಿ ನೀನೆ ಎಂದು ಬಾರೇ ಬಾಪ್ರಿಯೇ. ರಾಗದಲ್ಲಿ ಅನುರಾಗದಲ್ಲಿ ನಾವಾಡೋಣ ಬಾರೇ. ರಾಗದಲ್ಲಿ ಅನುರಾಗದಲ್ಲಿ ನಾವಾಡೋಣ ಬಾರೇ. ಅಂಗವಿ ಜೀವನ ಕಲಿಯೋಣ ಬಾರೇ. ಅಂಗವಿ ಜೀವನ ಕಲಿಯೋಣ ಬಾರೇ. ಬಾರೇ ಬಾಪ್ರಿಯೇ ಆನಂದದಿ ನಲಿಯುವನೇ, ಬಾರೇ ಬಾಪ್ರಿಯೇ. ತುಂಬಿದಾಗ ಯೌವನವು ಮನವೂ ನಲಿದಿದೆ, ತುಂಬಿದಾಗ ಯೌವನವು ಮನವೂ ನಲಿದಿದೆ. ಹೆಣ್ಮನದ ರಾಣಿ ನೀನೆ ಎಂದು ಬಾರೇ ಬಾಪ್ರಿಯೇ. ಹೆಣ್ಮನದ ರಾಣಿ ನೀನೆ ಎಂದು ಬಾರೇ ಬಾಪ್ರಿಯೇ. ಆಸದಲ್ಲಿ ಉಲ್ಲಾಸದಲ್ಲಿ ನಾವೆರಿಯೋಣ ಬಾರೇ. ಆಸದಲ್ಲಿ ಉಲ್ಲಾಸದಲ್ಲಿ ಬಾರೇ. ಜೀವನ ಸಾಮೃತ ಕವಿಯೋಣ ಬಾರೇ. ಜೀವನ ಸಾಮೃತ ಸವಿಯೋಣ ಬಾರೇ. ಹಾಡಿ ಸ್ವಾಮಿ. ಸ್ವಾಮಿ ಬಿಡಿ ಸ್ವಾಮಿ, ಹೀಗೆಲ್ಲ ಮಾಡಬಹುದು ನೀವು? ಸ್ವಾಮಿ, ನಿಮಗೆ ಏಕೆ ಇಷ್ಟೊಂದು ಅವಸರ? ಶಾಂತರಾಗಬೇಕಲ್ಲವೇ? ಬೇಡಿ ಬೇಡಿ. ಆಗದಲ್ಲಿ ಉಲ್ಲಾಸದಲ್ಲಿ ನಾವು ಬೆರೆಯೋಣ ಬಾರೇ. ಅಂಗವಿ ಜೀವನ ಸವಿಯೋಣ ಬಾರೇ.
ಯುವನೇ ಬಾರೆ ಬಾಬ್ರಿಯೇ ಬಾರೆ ಬಾಬ್ರಿಯೇ ಬಾರೆ ಬಾಬ್ರಿಯೇ ಸ್ವಾಮಿ ಪದ್ಮ ರೋಮಾಂಚನ ಪದ್ಮ ಪದ್ಮ ಏನು ಮಾಡೋಣ? ಹೋಗೋಣ. ನಡೆಯಿರಿ. ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸಿರಿಯನು ಕಂಡೆ ನಯನಿದೆಯ ಸಿಂಹಾಸನವೇ ನೀರಾಜ್ಯ ಮಾಡಿದೆ ಈ ನನ್ನ ಬಾಳಿನ ಪುಟಕ್ಕೆ ಅನುರಾಗ ಕವಿತೆಯ ಬರೆದೆ ನಾನಾಗಬೋಗದ ಹೊಳೆಯ ಅಲೆಯಲ್ಲಿ ತೇಲಿದೆ ಹಾಯಾಗಿ ತೇಲಿದೆ ಚಂದ್ರಮ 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 ಮಧುಮಾಸ ಚಂದ್ರಮ ನೈದಿಲಿಗಿ ಸುಂದ್ರಮ ಮಧುಮಾಸ ಚಂದ್ರಮ ನೈದಿಲಿಗಿ ಸುಂದ್ರಮ ಮನದಿನ ಲೋಕಕ್ಕೆ ನೀ ತಂದೆ ಪೂರ್ಣಿಮಾ ಮಧುಮಾಸ ಚಂದ್ರಮ ನೈದಿಲಿಗಿ ಸುಂದ್ರಮ ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ ಆ, ಆ, ಆ. ಅಲ್ಲಿ ನೋಡಿ ದೂರದಲ್ಲಿ ರೋಹಿಣ ರೋಹಿಣ ರೋಹಿಣ
ಪ್ರಿಯರೋಹಿಣ ಎಲ್ಲಿರುವೆ ನಿನಗಾಗಿ ನಾ ಕಾದಿರುವೆ ಮಂದಹಾಸವ ಬೀರು ನೀ ಚಂದಿರಾವದನೆ ಚಂದ್ರನಾಸ್ಯವೆಲ್ಲಿದೆ ನೀ ಬರದೆ ಹಂಸಗಮನೆ ಬಾರಿ ಬಾರೋ ದಿನ ಸೌಂದರ್ಯ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನಿಲ್ಲು. ಪ್ರೇಮವನುಣಿಸು ವಿರಹವ ತಣಿಸು ಬಾ ಪ್ರೀತಿಸು ಬಾರಿ ಬಾರೋ ದಿನ ಮನದ ಮೋಹಿನಿಯ ಮಧುರ ಭಾಷೆ ಮನದ ಮೋಹಿನಿಯ ಮಧುರ ಭಾಷಿನಿಯ ನಲಿದು ಒಲಿದು ಬಾರೆ ಚೆಲುವೆ ಚಂದ್ರಿಕೆ ಕಾವ್ಯ ಕನ್ನಿಕೆ ಎನ್ನ ಮನವ ಸೇರೆ ಮನದ ಮೋಹಿನಿಯ ಮಧುರ ಭಾಷಿನಿಯ ನಲಿದು ಒಲಿದು ಬಾರೆ ಚೆಲುವೆ ಚಂದ್ರಿಕೆ ಕಾವ್ಯ ಕನ್ನಿಕೆ ಎನ್ನ ಮನವ ಸೇರೆ ನಿನ್ನ ಆಸೆಯನ್ನು ಕಣ್ಣ ಭಾಷೆಯನ್ನು ಹರಿಯಲಾರೆ ನಾನು ಎಲ್ಲಿ ನೀನಿರುವೆ ಅಲ್ಲಿ ನಾನಿರುವೆ ಸತ್ಯ ತಿಳಿಯ ನೀನು ಓ ಬಾ ಪ್ರೇಮ ಜ್ಯೋತಿಯೇ ಓ ಬಾ ರೂಪ ರಾಶಿಯೇ ಓ ಬಾ ಪ್ರೇಮ ಜ್ಯೋತಿಯೇ ಓ ಬಾ ರೂಪ ರಾಶಿಯೇ ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು ಉಳಿಯಲಾರೆ ನಾನು ಜೊತೆಗೆ ಇರದೆ ನೀನು ಪ್ರೇಮದರ ಗಿಳಿಯ ಮುತ್ತಿನ ಮೈಗೆ ಚಿಂತೆ ಏಕೆ ಇನ್ನು ಪ್ರೇಮದರ ಗಿಳಿಯ ಮುತ್ತಿನ ಮೈಗೆ ಚಿಂತೆ ಏಕೆ ಪ್ರಿಯ ಬಾರಿ ಬಾರೋ ದಿನ ಸೌಂದರ್ಯ ಸೌಧಾಮಿನಿ
ನಗೆಯೊಳು ನಿಜೆ ತರುವ ಮೃಗಧಾರೆ ನೀರೆ ಗಂಭೀರೆ ರಸ ಕಾವ್ಯಧಾರೆ ನೀರೆ ಗಂಭೀರೆ ರಸ ಕಾವ್ಯಧಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಬಾರೆ ಬಾರೋ ದಿನ ಸೌಂದರ್ಯ ಸೌಧಾರಿಣಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲು ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲು ಪ್ರೇಮವನುಳಿಸು ವಿರಾಮ ತಣಿಸು ಬಾ ಪ್ರೀತಿಸು ಪ್ರಿಯ ಬಾರೆ ಬಾರೋ ದಿನ ಪ್ರಿಯ ಬಾರೆ ಬಾರೋ ಹಿನ ಪ್ರಿಯೇ ಪ್ರೇಮದೇವಿ ಪ್ರಾಣೇಶ್ವರ ನಿನ್ನ ಪ್ರೇಮ ರಸದಿಂದ ತುಂಬಿದ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹೊಕ್ಕು ಕೋಗಿಲೆ ಕೊಕ್ಕಿನಿಂದ ಕುಕ್ಕಲ್ಪಟ್ಟ ಮಾವಿನ ಹಣ್ಣಿನ ರಸದಂತೆ ಸುರಿಯುತ್ತಿರುವುದ ನಿನ್ನ ಪ್ರೇಮ ಗಾನ ಅದಾವ ಗಾನ ದೇವಿ ನೀ ಪಾಡಿದ ಗಾನ ಅದಾವ ಗಾನದೇವಿಯು ಕಣ್ಮುಂದೆ ದಿಟ್ಟಾಗಿ ಕಾಣಲು ಮೈ ಮರೆತು ಪಾಡಿದನು ಈ ಗಾನವನ್ನು ಸುದೀವ. ನೀ ಹೇಳಿದ ಗಾನ ದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಿಯಂತೆಯೇ ಕಾಣಿಸಿಕೊಂಡಳು. ಅದಾವ ಅಸಂಬಂಧದೋ ಸಂಬಂಧವೋ ಕಾಣೆ. ಸಂಬಂಧವೋ ಅಸಂಬಂಧವೋ ಈ ಚಂದ್ರಲೋಕದ ಗತಿಯೇನು ಸುದೀವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗೆನ್ನ ಬೇಡ ಚಂದ್ರದೇವ, ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ಪ್ರೇಮ ರಸವೆಂಬ ವಜ್ರ ಬಂದವು ನಿನ್ನನ್ನು ಸುತ್ತು ಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಶುಭಾಶುಭ ದಿನಗಳು ತಾವಾಗಿ ಓದುವ ಕಾಲವನ್ನು ಯಾರು ನಿರ್ಧರಿಸಲಾಗುವುದಿಲ್ಲ. ನನಗಾಗಿ ಭಯವಿಲ್ಲ. ಪತಿಯ ಪ್ರೇಮಕ್ಕಾಗಿ ಮನನ್ನೊಯ್ಯುತ್ತಿರುವುದು ಸುದೀವ. ನಿನಗಿರುವ ಪತಿಯ ಪ್ರೇಮದ ಶಾಂತಳಾಗಿರುವ ಹೇಣಾದೇವಿ. ಶಾಂತತೆಯಿಂದಲೇ ಪತಿಯ ಪ್ರೇಮವನ್ನು ಪರಮೇಶ್ವರನಲ್ಲಿ ಸದಾ ಬೇಡಿಕೊಳ್ಳುತ್ತಿರುವೆನು. ನಿನಗಿರುವ ಪತಿಯ ಪ್ರೇಮದಿಂದಲ್ಲವೇ ಈ ಚಂದ್ರಲೋಕಕ್ಕೆ ನೀ ರಾಣಿಯಾದೆ. ಆಹಾ ರೋಹಿಣ, ಚಂದ್ರಮ ಕರ ಚಲುವೆ ದಕ್ಷ ಸುತೇನಿ ಕರ ಚಲುವೆ ದಕ್ಷ ಸುತೇನಿ ಕರಹಿತಳಾದೈ ಚಂದ್ರಮಗೆ ಚಂದ್ರಲೋಕದಲ್ಲಿ ಸುರಪತಿಯ ಮದ್ದಾನೆಯಂಕೆ ಸುರಪತಿಯ ಮದ್ದಾನೆಯಂಕೆ ವರಗಗನ ರಾಣಿ ನೀನೆಂದು ವರವಿತ್ತೆನ ರಮಣೀ. ಪತಿ ಎಂಬ ಪ್ರೇಮದ ಪ್ರಯಾಗದಲ್ಲಿ ಮುಳುಗಿದ ರೋಹಿಣಿಯು ಈ ಖಗೋಳ ಮಂಡಳಕ್ಕೆ ನಕ್ಷತ್ರ ರಾಣಿಯಾಗಿ ಮೆರೆಯುತ್ತಿಲ್ಲವೇ? ಹೌದು, ನೀನಾದೆ ನಕ್ಷತ್ರ ರಾಣಿ ಸೌಧಾಮಿನಿ. ಅನೇಕ ತರವಾದ ದೀನ ನರಕಂಗಳಲ್ಲಿ ನರಳುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಬಂದ ಗುರುಬೋಧೆಯಂತೆ ಜೀವಭಾವದ ಅನುಬಂಧದ ಕತ್ತಲೆಯಲ್ಲಿ ಬೆಳಕನ್ನುಂಟು ಮಾಡಲು ಅನುಸರಿಸಿ ಬಂದ ಜ್ಞಾನದೇವಿಯಂತೆ ಗಗನ ಮಾರ್ಗ ಸಂಚಾರದಲ್ಲಿ ನೀನು ನನ್ನನ್ನು ಹಿಂಬಾಲಿಸು. ನನ್ನ ಉಳಿದ ಸಹೋದರಿಯರ ಗತಿ? ಅವರೇಕೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ನನ್ನ ಸಹೋದರಿಯ ಸಮಾನ ಧರ್ಮವಿರಬೇಕಲ್ಲವೇ? ಇದು ನ್ಯಾಯವಲ್ಲವೇ? ಅರ್ಪಣೆ ನಿನಗೆ ಅರ್ಪಣೆ, ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ.
ದೀಪ ಜೊತೆಯಾಗಿ ಬೆಳಗಿದರೆ ಮಂತೆ ಕಣ್ಣ ಮಿಂಚು ಮುತ್ತು ರತ್ನ ಮಳೆಯಾಗಿ ಚೆಲ್ಲಿ ಒಳೆವಂತ ನಗೆಯ ಸಂಚು ಹರಳಿ ನಿಂತ ಕಮಲದಂತೆ ಪಾದ ಹಿಡಲು ಹೆಜ್ಜೆ ಹುಲಿವ ಗೆಜ್ಜೆ ನಾದ ಶ್ರುತಿಯು ಸ್ವರವು ಕಲೆತಿರಲು ಹೊಸರಾಗದ ಪ್ರಾರಂಭ ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಆರಂಭ ಶ್ರುತಿಯು ಸ್ವರವು ಕಲೆತಿರಲು ಹೊಸರಾಗದ ಆರಂಭ ಮನಸ್ಸು ಮನಸ್ಸು ಬೆರೆತಿರಲು ಅನುರಾಗದ ಪ್ರಾರಂಭ ಆ ಮನಸ್ಸೇ ಒಂದು ಆಲಯವಾದೆ ಆ ಆಲಯ ದೇವತೆ ನೀನಾದೆ ರೂಪ ದೀಪ ವೇದ ನಾದ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ ಒಡಲಿನಲ್ಲಿ ಕಣ ಕಣವು ನಿನ್ನ ಪ್ರತಿಬಿಂಬ ತುಂಬಿದಾಗ ಒಳಗಿನಿಂದ ಕ್ಷಣ ಕ್ಷಣವು ನಿನ್ನ ಹೆಸರನ್ನೇ ಜಪಿಸುವಾಗ ನಿದಿರೆಯಿಂದ ನಯನದಿಂದ ದೂರ ಪಡೆದ ನಂದು ತುದಿಯ ಜೇನ ಸಾರ ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ ಜೀವ ಜೀವ ಸೇರಿದರೆ ಅದೇ ಪ್ರಣಯದ ಶುಭ ಮಿಲನ ಬಾನು ಭೂಮಿ ಸೇರಿದರೆ ಅದು ಪ್ರಕೃತಿಯ ಸಮ್ಮಿಲನ ಜೀವ ಜೀವ ಸೇರಿದರೆ ಅದೇ ಪ್ರಣಯದ ಶುಭ ಮಿಲನ ಆ ಪ್ರಣಯವೇ ಒಂದು ಗೋಪುರವಾದೆ ಆ ಗೋಪುರ ಕಳಶವು ನೀರಾದೆ ಹಣ್ಣು ಹೂವು ಹೋಮ ಎಲ್ಲ ಅರ್ಪಣೆ ಅರ್ಪಣೆ ನಿನಗೆ ಅರ್ಪಣೆ ಈ ಬಾಳ ಆರಾಧನೆ ಅರ್ಪಣೆ ನಿನಗೆ ಅರ್ಪಣೆ ಓ ಪ್ರಿಯೇ ಓ ಪ್ರಿಯೇ ಓ ಪ್ರಿಯೇ ಅಮರ ಮಧುರ ಪ್ರೇಮ ನೀವಾ ಬೇಗ ಚಂದಮಾಮ ಬಾಬೀಗ ಚಂದಮಾಮ ಅಮರ ಮಧುರ ಪ್ರೇಮ ನೀವಾ ಬೇಗ ಚಂದಮಾಮ ಬಾಬೀಗ ಚಂದಮಾಮ ಮಧುರ ಪ್ರೇಮ ನೀವಾ ಬೇಗ ಚಂದಮಾಮ ಬಾಬೀಗ ಚಂದಮಾಮ ಸದಾನುರಾಗದಿ ತಾನಿನ ನಾನು ಕಾದಿರುವೆ ಸದಾನುರಾಗದಿ ತಾನಿನ ನಾನು
ಜನಕನಿಗಿದು ಅವನಿಗೆ ನಮಸ್ಕರಿಸುವೆ. ನಮಸ್ಕರಿಸುವೆ. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ್ಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುವ ರಸದಂತೆ ಶೃಂಗಾರ ಭೂಷಿತನಾಗಿ ರತ್ನ ಖಚಿತವಾದ ರಥದ ಮೇಲೆ ಸಾವಿರ ಹೊಗೆಗಳನ್ನಿಡಿದು ಪರಿಶೋಭಿಸುವ ರಥಸಪ್ತಮಿ ಸೂರ್ಯನಂತೆ ನಿಷ್ಕಳಂಕನಾದ ಈ ರೋಹಿಣಾಪತಿಗೆ ಕುಶಲವಲ್ಲದೆ ಮತ್ತೇನು? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷ ದೇವ. ಜಾಲಬ್ರಹ್ಮ, ನೋಡಿದೆಯಾ ಈ ದಂಪತಿಗಳ ಪ್ರೀತಿ ವಿನಯವನ್ನು? ಚಂದ್ರದೇವ ಎಷ್ಟಾದರೂ ದಕ್ಷಪತಿಯ ಜಾಮತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ ನೀನಾದೆ ದಕ್ಷಪತಿಯ ಜಾಮಾತ. ಚಾಲಬ್ರಹ್ಮದೇವ, ಸದಾ ಕಾಲ ನನ್ನ ತಂದೆ ಕ್ಷೇಮವನ್ನು ಬಯಸುವ ತಾವು ಮತ್ತು ಪೂಜ್ಯರಾದ ಭೃಗುದೇವರು. ಜನಕ, ತಂದೆ ಇಂದು ರೋಹಿಣಿ ಮಂದಿರಕ್ಕೆ ಆಗಮಿಸಿರುವೆ ಶುಭ ದಿನವು. ದಯಮಾಡಿ ನಮ್ಮ ಆತಿಥ್ಯವನ್ನು ಕೈಗೊಳ್ಳಬೇಕು ಜನಕ. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ರೋಹಿಣಿಯು ಮಾತನಾಡಿದರು. ನನ್ನ ಮನೆಯೇ ರೋಹಿಣಿಯ ಮನೆಯ ದಕ್ಷದೇವ. ನಿಮ್ಮ ಸುತೆಗಳ ಮಾತು ಕಬ್ಬಿನ ಮೇಲೆ ಜಣಿಕಿದಂತಾಯಿತು. ನಿಶಾಪತಿ, ನಿನಗೆ ನಿನ್ನ ಸತಿಯಲ್ಲಿರುವ ಪ್ರೇಮವು ಅಪಾರವಾದ ಹರಳಿದ ತೋವರಿಯ ಬಂಡನ್ನು ಸವೆಯಲು ಶೇಖರನ್ನು ಸಂಚರಿಸುವ ಮರಿತುಂಬಿಯ ಪ್ರೇಮಗಳು ಮಿಗಿಲಾಗಿರುವುದಾ ನಿನ್ನ ಪ್ರೇಮ ಈ ನಿನ್ನ ರೋಹಿಣಿಯಲ್ಲಿ? ಜಾಲಬ್ರಹ್ಮ, ನೀ ನೋಡು ಈ ನನ್ನ ಜಾಮಾತ ಮಂದಿರವನ್ನು. ಸುತೆ ರೋಹಿಣೆ ನೀ ಮಾನು ನೀ ಸುತೆ ರೋಹಿಣೆ ಸುತೆ ರೋಹಿಣೆ ನೀ ಮಾನು ನೀ ಈ ಚಂದ್ರ ರಾಣಿ ಶಾಂತಾಯುತೆ ಸುತೆ ಸರ್ವ ಸಾಂತೆ ಸುಗತ ವಿಲಾಸೆ ಸುತೆ ಸರ್ವ ಸಾಂತೆ ಸುಗತ ವಿಲಾಸೆ ಸುತೆ ಭಾಗ್ಯದ ಸೌಭಾಗ್ಯವು ಸುತೆ ಭಾಗ್ಯದ ಸೌಭಾಗ್ಯವು ಸುತೆ ರೋಹಿಣೆ ನೀ ಮಾನು ನೀ ಈ ಚಂದ್ರ ರಾಣಿ ಶಾಂತಾಯುತೆ ಗತಯಾದ ಲೋಲೆ ಬಗೆದಾದ ಬಿಸಿಲೆ ಕೇಳಿದ್ರವರ ಮಾತುಗಳನ್ನು? ಗತಯಾದ ಲೋಲೆ ಬಗೆದಾದ ಬಿಸಿಲೆ ಈ ಚಂದ್ರ ಸೀಲೆ ಸೌಭಾಗ್ಯಲು ಈ ಚಂದ್ರ ಸೀಲೆ ಸೌಭಾಗ್ಯಲು ಸುತೆ ರೋಹಿಣೆ ನೀ ಮಾನು ನೀ ಈ ಚಂದ್ರ ರಾಣಿ ಶಾಂತಾಯುತೆ ಸುತೆ ರೋಹಿಣೆ ಸುತೆ ರೋಹಿಣೆ ಸುತೆ ರೋಹಿಣೆ. ದಕ್ಷದೇವ, ನಿನ್ನ ಸುತೆಯರ ಕರಕಮಲವು ಸೋಂಕಿನಲ್ಲಿ ಧನ್ಯನಾದನು ಚಂದ್ರದೇವ. ರೋಹಿಣಿದ ಕೂಡಿದ ಈ ಮಂದಿರವು ಪಾವನವಾಗಿತ್ತು. ಜಾಲಬ್ರಹ್ಮದೇವ, ನಿಮ್ಮ ಮಾತುಗಳು ಶ್ಲಾಘನೀಯವು. ಆದರೆ ಇಂದಿನ ದಿವಸ ನಿಮ್ಮಿರುವರ ದರ್ಶನವಾದ ದಿನವೇ ಶುಭ ದಿನವು. ದಯಮಾಡಿ ನಮ್ಮ ಮನೆಗೆ ಬರಬೇಕೆಂದು ಬೇಡಿಕೊಳ್ಳುವೆನು. ಬರುವೆನು ಚಂದ್ರಮ್ಮ, ಬರುವೆನು. ಚಂದ್ರಮ್ಮ, ಎಲ್ಲಿಯರು ಈ ನುಡಿದ ನನ್ನ ಪುತ್ರಿಯರು? ಮಾತಿನ ಸಂಭ್ರಮದಲ್ಲಿ ಮರೆತಿದ್ದನ ಪುತ್ರಿಯರು ಬರುವರೆಂದು? ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಎಲ್ಲಿಯೋ ಹೋಗಿರಬಹುದು. ಅದು ನಿನಗೆ ತಿಳಿಯದೆ ಚಂದ್ರಮ್ಮ? ಅದು ನನಗೆ ತಿಳಿಯದು. ಏನು ನಿನ್ನ ಪತ್ನಿಯರ ವಿಚಾರವು ನಿನಗೆ ತಿಳಿಯದೆ? ತಿಳಿಯದು ತಿಳಿಯದು. ಕನಸಿನ ಗೋಪುರ ಚಂದ್ರಮಾ
ಪರಿಭವ ಪರಿಭವ ಯಾರಿಂದ ಯಾರಿಗೆ ಪರಿಭವ? ವಜ್ರಶಿಲೆಯಿಂದ ಬೇಸರ ಅಸಾಧ್ಯವಾದ ಕಾಲ ಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ಬಂದಲ್ಲಿ ಬಂಧಿಸಿರುವ ಈ ದುರಧೀರ ದಕ್ಷ ಜಾತಿಯರಿಗೆ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ತಪಸ್ಸನ್ನು ಆಚರಿಸಿ ಸೂರ್ಯ ಸುಜಾತಿಯನ್ನು ಪಡೆದು ದೇವತೆಗಳ ಕೊಟ್ಟು ವಿವಾಹ ಮಾಡಿರುವುದ ಅಂತಹ ದಕ್ಷ ಜಾತಿಯರಿಗೆ ಪರಿಭವ. ಜನಕ, ನಾನು ಈ ನನ್ನ ಸಹೋದರಿಯ ಪರಿಭವಕ್ಕೆ ಈ ರೋಹಿಣಿಯ ಕಾರಣಳಾದ ಜನಕ. ನಿಲ್ಲು ರೋಹಿಣ, ನಾನು ನಿನ್ನನ್ನು ಕೇಳಲಿಲ್ಲ, ನಿನ್ನ ಪತಿಯಾದ ಚಂದ್ರಮನನ್ನು ಕೇಳಿದನು. ಚಂದ್ರಮ, ಇವರಾರು ಇನ್ನ ಮುಂದೆ ತೋರಿಸುತ್ತಿರುವ ಈ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಯವತಿ ರೇವತಿಯರು. ಏನು, ನನ್ನ ಸುಜಾತಿಯರಾದ ಪುಷ್ಯವತಿ ರೇವತಿಯರು ನಿನಗೆ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಅದಾರಿಗೆ ಗೊತ್ತು. ಜ್ಞಾಪಕದಲ್ಲಿಡು ಚಂದ್ರಮ, ಈ ದಕ್ಷಪತಿ ಅರಸನು ನಿನಗೋಸ್ಕರವಾಗಿ ಮಯ ವಿಶ್ವಕರ್ಮ ದೇವನಿಂದ ಬಳಗೆಯ ಬಿಣ್ಣ ಹಸ್ತದಿಂದ ನಿರ್ಮಿಸಿದ್ದನ ಕಲ್ಯಾಣ ಮಂಟಪವನ್ನು. ಅಲ್ಲಾಯಿತು ನನಗೆ ಈ ರೋಹಿಣಿಯೊಡನೆ ವಿವಾಹ. ಈ ರೋಹಿಣಿಯ ಪ್ರೇಮಕ್ಕಾಗಿ ಇನ್ನುಳಿದ ಸತಿಯರನ್ನು ನೆಪ ಮಾತ್ರಕ್ಕೆ ಒಲಿಸಿದರು. ನೆಪ ಮಾತ್ರಕ್ಕೆ ಒಲಿಸಿದರು. ಚಂದ್ರಮ, ನನ್ನ ಎಲ್ಲ ಪುತ್ರಿಯರಲ್ಲೂ ನಿನಗೆ ಸಮಾನ ಧರ್ಮವಿರಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಕಾಣವಾದ ಪ್ರತಿಜ್ಞೆ. ಅದನ್ನು ಮೀರಬಾರದು ಚಂದ್ರಮ, ಮೀರಬಾರದು. ಮೀರಿದರೆ ದೀಪ್ತಾಸಕ ಸತ್ಯರಿಗೆ ವಂಚನೆಯನ್ನು ಮಾಡಿದ ದ್ರೋಹಿ, ಕುಲವಿಘಾತ. ನೀನು ಮಾಡಿದ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ಶಿರಬಂಧನೆ ಪ್ರಾಯಶ್ಚಿತ್ತ. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಸತಿಯರಿಗೆ ವಂಚನೆಯ ಮಾಡಿದ ಬಿಡಲಾರೆನು ಚಂದ್ರಮ. ಸತಿಯರಿಗೆ ವಂಚನೆಯ ಮಾಡಿದ ಕೊಲ್ಲುವೆನು ಸತಿ ವಂಚಕ, ನಿನ್ನ ಕೊಲ್ಲುವೆನು ಸತಿ ವಂಚಕ. ಬರಸಿಡಿಲೆ ಬಡಿಯಲ್ಲಿ ಕಾದೋಡ ಹುರಲಿ ನಾನಿನ್ನ ಬಿಡಲಾರೆನು ಚಂದ್ರಮ. ಬರಸಿಡಿಲೆ ಬಡಿಯಲ್ಲಿ ಕಾದೋಡ ಹುರಲಿ ನಾನಿನ್ನ ಬಿಡಲಾರೆನು. ಮುಕ್ಕಣ್ಣ ಮುರಹರಿಯ ಹೆಸರಾಗಿ ನಿಂತ ಲೆಕ್ಕಿಸಲು ಈ ದಕ್ಷನು ಚಂದ್ರಮ. ಮುಕ್ಕಣ್ಣ ಮುರಹರಿಯ ಹೆಸರಾಗಿ ನಿಂತ ಲೆಕ್ಕಿಸಲು ಈ ದಕ್ಷನು. ಕೊಲ್ಲುವೆನು ಸತಿ ವಂಚಕ, ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ನಾನಿನ್ನ ಕೊಲ್ಲುವೆನು ಸತಿ ವಂಚಕ. ಸ್ಥಿರಾಗು, ಸ್ತಬ್ಧರಾಗು. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಸಹೋದರರ ಪ್ರೇಮವಿಗಾದ್ರಿ ದೂರ ನಿಲ್ಲು. ಅಪ್ಪ, ಪತಿಯೊಡನೆ ಶಿರಬಾಗು. ಅಪ್ಪಾಜಿ, ಪತಿ ಪ್ರೇಮಿಯಾಗಲಿ ವೈರಿಯಾಗಲಿ ಸತಿಯರಿಗೆ ಪತಿಯೇ ಪರದೈವ. ದಯಮಾಡಿ ಅವರ ಅಪರಾಧವನ್ನು ಕ್ಷಮಿಸಿಬಿಡು ತಂದೆ. ಕ್ಷಮಿಸು. ಅಯ್ಯೋ, ಎಲ್ಲವೂ ನನ್ನ ಭಾಗ್ಯಕ್ಕೆ ವಿರೋಧವಾಯಿತು. ಅಪ್ಪ, ಈ ನನ್ನ ಪ್ರಿಯ ಸಹೋದರಿಗೋಸ್ಕರ, ನನ್ನ ಅರಿಶಿನ ಕುಂಕುಮ ಸಿರಿಗಾಗಿ, ಈ ನನ್ನ ಪ್ರಿಯ ಚಂದಮನಿಗೋಸ್ಕರ ಇದೊಂದು ಬಾರಿ ಪತಿದಾನ ಮಾಡು ತಂದೆ, ಪತಿದಾನವನ್ನು ಮಾಡು. ಶಾಂತನಾಗು ದೇವ, ನಿನ್ನ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ಕ್ಷಮಿಸು. ನಿನ್ನ ಸುತಿಯರಿಗೆ ಪತಿದಾನ ಮಾಡೋ. ಪತಿದಾನ ಪತಿದಾನ ಯಾರಿಂದ ಮಾಡಿಸಲಿ ಪತಿದಾನ? ವಜ್ರಶಿಲೆಯಿಂದ ಬೇಸಲು ಅಸಾಧ್ಯವಾದ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ ಚಂದ್ರಮ. ಸಹ ಕಲಾವಿದರಿಂದ ಹೆಸರಾಂತ ನಿನ್ನ ಸೌಂದರ್ಯವು ಈ ಕೇವಲ ಈ ರೋಹಿಣಿಯಲ್ಲಿ ಮೀಸಲಾಯಿತು. ಪ್ರೇಮವೇ ಪರದೈವವೆಂದು ನಂಬಿದ್ದ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ. ಈ ನಿನ್ನ ಪ್ರೇಮ ಶರೀರವು ಕಳಹೀನವಾಯಿತು. ರೋಹಿಣಿಯ ಸರಸದ ಪ್ರೇಮ ಅಹಿಪತಿಯ ಎಡೆಯಂತೆ ತಲೆ ಎತ್ತಿ ನೋಡುತ್ತಿದೆ. ಅಹಿಪತಿಯ ಎಡೆಯಂತೆ
ತಲೆ ಎತ್ತಿ ನೋಡುತ್ತಿದೆ. ಅಹಿಪತಿಯ ಶೃಂಗಾರವೇಣಿ ಅಹಿಯಂತೆ ಹರಿದಾಡುತ್ತಿದೆ. ಬಾಯನ್ನ ಸುತವಾಣಿ ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರೀಚಿಕ ಜಲದಂತೆ ನಾಶವಾಯಿತೆ. ಅಂಗಡಿಯ ಬೀದಿಯಲ್ಲಿ ಕುರುಡರು ಸೇರಿ ಬೊಂಬೆಯ ಆಟಕ್ಕೆ ನೆರೆದವರು ನಗುವಂತೆ ನಗುವರ ನನ್ನು ನೋಡಿ. ಚಂದ್ರಮ, ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣಿನಲ್ಲಿ ನಲಿದಾಡಿ ಮಣ್ಣುಗೂಡಿದ ಮಹತ್ತರವಾದ ವಿಷಯಾನಂದ ಪ್ರೇಮಭರಿತನಾಗಿದ್ದ ಈ ಚಂದ್ರಮನು ಇಂದಿನ ದಿವಸ ಮಣ್ಣಿನ ಬೊಂಬೆಯಾದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧವಡರುವ ಹಸಿದೊಗಲ ಚೀಲ ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡೆ. ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡೆ. ಕಳವಳಿಸದಿರೆ ನವರಂಧ್ರಗಳ ತನುವಿದ ನೋಡೆ. ಕಳೆ ಪ್ರೇಮವನು ಬಯಸದಿರು ನೆನೆ ಶಿವನ ಪಾದಾಬ್ಜವನು. ಚಂದ್ರಮಾ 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 ಚಂದ್ರಮಾ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಅದಾವಹ ದೃಶ್ಯವಾಣಿ ಸುರಗಂಧರ್ವ ಸೌಂದರ್ಯ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿಯುತ್ತಿರುವುದು. ಅವನೇ ಪರಶಿವನು. ನನ್ನ ಪರಿಭವವನ್ನು ನೋಡಿ ಚಂದ್ರಮಾ ಪರಮೇಶ್ವರ ಚಂದ್ರಮಾ ನಾಗಭೂಷಿತನಾದ ನಿನ್ನ ಮೊರೆ ಹೋಗುವೆನು. ಹಾಗಲಾದರೂ ನಿನಗೆ ದಯಬಾರದೆ ಶಂಕರ, ದಯಬಾರದೆ. ಶಿವ ತಾರಕ ಮಂತ್ರ ಸ್ವರೂಪ ಶಿವ ತಾರಕ ಹುರಿ ನೇತ್ರನೇ ಶಾಂತಿಯ ತೋರೈ ಶಾಂತಿಯ ತೋರೈ ಭವನಾಶಕ ದೇವಾದಿದೇವ ಶಿವ ತಾರಕ ಮಂತ್ರ ಸ್ವರೂಪ ಶಿವ ತಾರಕ ಶಶಿಯಾಂತ ಚೆಲುವು